ನಮಸ್ಕಾರ ಆತ್ಮೀಯರೇ, ಮಲ್ಲ ಯುದ್ಧ ಯೂಟ್ಯೂಬ್ ಚಾನಲಕ್ಕೆ ನಿಮ್ಮ ಕನ್ನಡದ ಮಗು ಮಲ್ಲು ಬಾಳಿಕೆಯ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ಕವಿತೆಯ ಶೀರ್ಷಿಕೆ ಜ್ಯೋತಿ. ಈ ಕವಿತೆಯ ವಿಶೇಷತೆ ಏನೆಂದರೆ, ಈ ಕವಿತೆಯ ಪ್ರತಿಯೊಂದು ಸಾಲಿನ ಮೊದಲನೇ ಅಕ್ಷರಗಳನ್ನು ಸೇರಿಸ್ತಾ ಹೋದಾಗ ಒಬ್ಬ ವ್ಯಕ್ತಿಯ ಹೆಸರಾಗುತ್ತದೆ. ಆ ವ್ಯಕ್ತಿಯ ಕುರಿತಾದ ಈ ಕವಿತೆ. ಮಂದಮತಿಗಳ ಕಣ್ಣು ತೆರೆಸಿ, ಗರ್ವಿಗಳ ಅಹಂ ಅಡಗಿಸಿ, ಲಕ್ಷ ಜನರ ಮನವ ತನಿಸಿ, ಪಾಪಿ ಜನರ ಪಾವನಗೊಳಿಸಿ, ಟೀಕಿ ಸ್ತುತಿಗಳ ದೂರ ಸರಿಸಿ, ಲಯವಾಗದ ಜ್ಯೋತಿ ಬೆಳಗುತ್ತಿದೆ, ಜ್ಞಾನ ಗಂಗೆ ಹರಿಸಿ, ಮಂಗಲವಾಗಲೆಂದು ಸರ್ವರಿಗೂ ಹಾರೈಸಿ. ಮಂದಮತಿಗಳ ಕಣ್ಣು ತೆರೆಸಿ, ಗರ್ವಿಗಳ ಅಹಂ ಅಡಗಿಸಿ, ಲಕ್ಷ ಜನರ ಮನವ ತನಿಸಿ, ಪಾಪಿ ಜನರ ಪಾವನಗೊಳಿಸಿ, ಟೀಕೆ ಸ್ತುತಿಗಳ ದೂರ ಸರಿಸಿ, ಲಯವಾಗದ ಜ್ಯೋತಿ ಬೆಳಗುತ್ತಿದೆ, ಜ್ಞಾನ ಗಂಗೆ ಹರಿಸಿ, ಮಂಗಲವಾಗಲೆಂದು ಸರ್ವರಿಗೂ ಹಾರೈಸಿ. ಇವರ ಕುರಿತಾದ ಇನ್ನೊಂದು ಕವಿತೆ. ಅವರು ಪ್ರವಚನ ಪಟುಗಳಾಗಿದ್ದರು, ಬಾಲ ಪ್ರತಿಭೆ ಆಗಿದ್ದರು. ಅವರ ಒಂದು ಪ್ರತಿಭೆಯನ್ನು ನೋಡಿ ನಾನು ಬರೆದಂಥ ಈ ಕವಿತೆ ವೀಣೆ. ಚಿಕ್ಕ ವೀಣೆಯು ನೋಡಿ ಇದರೊಳು ಚೊಕ್ಕು ಚಿನ್ನವ ಕೂಡಿ, ಚಿಕ್ಕ ವೀಣೆಯು ನೋಡಿ ಇದರೊಳು ಚೊಕ್ಕು ಚಿನ್ನವ ಕೂಡಿ, ಸಕ್ಕರೆಯ ಸವಿನುಡಿ ಬರುತ್ತಿರುವವು ಮೂಡಿ ಮೂಡಿ, ಸಕ್ಕರೆಯ ಸವಿನುಡಿ ಬರುತ್ತಿರುವವು ಮೂಡಿ ಮೂಡಿ. ಅಕ್ಕ ಮಾದೇವಿಯ ಪ್ರತಿರೂಪದ ವೀಣೆ ಉಕ್ಕಿಸಿ ಜ್ಞಾನವನ್ನು ಇಕ್ಕುವ ವೀಣೆ, ಅಕ್ಕ ಮಾದೇವಿಯ ಪ್ರತಿರೂಪದ ವೀಣೆ ಉಕ್ಕಿಸಿ ಜ್ಞಾನವನ್ನು ಇಕ್ಕುವ ವೀಣೆ, ರೊಕ್ಕಕ್ಕೆ ಸಿಕ್ಕದು ಈ ವೀಣೆ ನಕ್ಕು ನಗಿಸುವ ಈ ವೀಣೆ, ರೊಕ್ಕಕ್ಕೆ ಸಿಕ್ಕದು ಈ ವೀಣೆ ನಕ್ಕು ನಗಿಸುವ ಈ ವೀಣೆ, ಚಿಕ್ಕ ವೀಣೆಯು ನೋಡಿ ಇದರೊಳು ಚೊಕ್ಕು ಚಿನ್ನವು ಕೂಡಿ. ಮೀಟಿದರೆ ಹೊಮ್ಮುವುದು ಶಿವನಾದ, ದಾಟಿಯಲ್ಲಿ ನೀಡುವುದು ಗುರುಬೋಧ, ಮೀಟಿದರೆ ಹೊಮ್ಮುವುದು ಶಿವನಾದ, ದಾಟಿಯಲ್ಲಿ ನೀಡುವುದು ಗುರುಬೋಧ, ಹುಟ್ಟಿ ಬೆಳೆಯುತ್ತಿದೆ ಗುರು ಕರುಣೆಯಲ್ಲಿ, ದೀಪ್ತಿಯಾಗಿ ಬೆಳಗುತ್ತಿದೆ ಕರುನಾಡದಲ್ಲಿ, ಹುಟ್ಟಿ ಬೆಳೆಯುತ್ತಿದೆ ಗುರು ಕರುಣೆಯಲ್ಲಿ, ದೀಪ್ತಿಯಾಗಿ ಬೆಳಗುತ್ತಿದೆ ಕರುನಾಡದಲ್ಲಿ, ಚಿಕ್ಕ ವೀಣೆಯ ನೋಡಿ ಇದರೊಳು ಚೊಕ್ಕು ಚಿನ್ನವು ಕೂಡಿ, ಸಕ್ಕರೆಯ ಸವಿನುಡಿ ಬರುತ್ತಿರುವವು ಮೂಡಿ ಮೂಡಿ. ಆದ್ಮೇಲೆ ಕವಿತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.